ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಶಾಸಕ ಯತ್ನಾಳ್ ಸ್ಫೋಟಕ ಆರೋಪವನ್ನ ಮಾಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಶಾಸಕ ಯತ್ನಾಳ್ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಏನಂತ ಪರ್ಸೆಂಟೇಜ್ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಪರ್ಸೆಂಟೇಜ್ಗೋಸ್ಕರ ಡಿಕೆ ಶಿವಕುಮಾರ್ ನೀರಾವರಿ ಮಂತ್ರಿ ಆಗಿದ್ದಾರೆ ಅಷ್ಟೇ. ಹಳೆ ಬಿಲ್ಲನ್ನು ಬಾಕಿಯನ್ನು ಕೊಡೋದಕ್ಕೆ 10% ಹಣ ಪಡಿತಾ ಇದ್ದಾರೆ. ಡಿಕೆಶಿ ಈ ದಂಡೆಯಿಂದ ಆ ದಂಡೆಗೆ ಹೋಗುವಂತಹ ಗಿರಾಕಿ ಅಂತ ಡಿಕೆ ಶಿವಕುಮಾರ್ ವಿರುದ್ಧ ಶಾಸಕ ಯತ್ನಾಳ್ ಗುಡುಗಿರ್ತಕ್ಕಂಥದ್ದು. ಇವರು ಹಳೆ ಬಿಲ್ಲೆಲ್ಲ ಕ್ಲಿಯರ್ ಮಾಡಿಕೊಡೋದಕ್ಕೆ 10% ಕಮಿಷನ್ ಪಡಿತಾ ಇದ್ದಾರೆ. ಅದಕ್ಕೋಸ್ಕರನೇ ಇವರು ನೀರಾವರಿ ಮಂತ್ರಿ ಆಗಿರೋದು ಅಂತ. ಕೃಷ್ಣ ಅನ್ನುವಂಥದ್ದು 60 ವರ್ಷದ ಒಂದು ಯೋಜನೆ. ಇನ್ನೂ ಸುಮಾರು 1,50,000 ಎಕರೆ ಮುಳುಗಡೆ ಆಗ್ತದೆ. 22 ಹಳ್ಳಿಗಳು ಮುಳುಗಡೆ ಆಗ್ತದೆ. ಇನ್ನೂ ಅದಕ್ಕೆ ಶಾಶ್ವತ ಪರಿಹಾರವನ್ನು ಯಾವ ಸರ್ಕಾರಗಳು, ಎಲ್ಲರೂ ಮುಖ್ಯಮಂತ್ರಿಯಾಗಿ ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಆದರೆ 25,000 ಕೋಟಿ ಕೊಡ್ತೀನಿ, 10,000 ಕೋಟಿ ಕೊಡ್ತೀನಿ. ಮನೆ ಕಾಂಗ್ರೆಸ್ನವರು 40,000 ಕೋಟಿ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡೋದು. ಆದರೆ ಯಾರೂ ಕೊಟ್ಟಿಲ್ಲ, ಎಲ್ಲರೂ ಸುಳ್ಳು ಹೇಳಿದ್ದಾರೆ. ಇದನ್ನು ಯೋಜನೆ ಮುಗಿಸ್ಬೇಕನ್ನೋಂಥದ್ದು, ಅದರಲ್ಲಿ ಉತ್ತರ ಕರ್ನಾಟಕದವರೇ ನೀರಾವರಿ ಮಂತ್ರಿ ಆಗೋದಿಲ್ಲ. ಅದು ಭಾಳ ದುಡ್ಡು ಇದೆ ಅಂತೇಳಿ ಆ ಕಡೆಯವರೇ ಆಗ್ತಾರೆ. ಈ ಡಿ ಕೆ ಶಿವಕುಮಾರ್ ನೀರಾವರಿ ಯಾಕೆ ತೊಗೊಂಡು ಏನು ಅವಶ್ಯ ಇದೆ? ಡಿ ಕೆ ಶಿವಕುಮಾರ್ಗೆ ಉದ್ದೇಶ ಉಪಮುಖ್ಯಮಂತ್ರಿ ಇದ್ರೆ ಸಾಕಲ್ಲ, ಆ ನೀರಾವರಿನೇ ತಗೋ, ಅಂದ್ರೆ ಪರ್ಸೆಂಟೇಜ್ ಹೊಡಿಲಿಕ್ಕೆ, ಮತ್ತೊಂದೇನಿಲ್ಲ. ಹಳಿ ಬಿಲ್ಲಿಗಳಿಗೆ 10% ಬಿಡ್ತಾ ಇದ್ದಾನೆ ಮಹಾತ್ಮ. ಅಲ್ಲಂತರೂ BBMP ಒಳಗಂತರೂ ಸ್ಕ್ವೇರ್ ಫೀಟ್ ಮ್ಯಾಗ ಭ್ರಷ್ಟಾಚಾರ. ಆದ್ರೆ ಹೊರಗೆ ಬಂದು ಕರೋನಾದಲ್ಲಿ BJP ಅವ್ರು ಹಣ ತಿಂದರು. ನೀನು ಹೇಳ್ತಿದ್ರು ರಾತ್ರಿ, ಅಬ್ಬಾಬಾಬಾ ಎಷ್ಟರ ಪ್ರಾಮಾಣಿಕ ಇರಬೇಕಪ್ಪ, ಎಷ್ಟು ಸಾಚ ನನ್ನ ಮನುಷ್ಯ ಇರಬೇಕು ಅಂತ ಅನಿಸ್ತಿತ್ತು ಡಿ ಕೆ ಶಿವಕುಮಾರ್ ನೋಡೋದು. ಡಿ ಕೆ ಶಿವಕುಮಾರಿಂದ ಉತ್ತರ ಕರ್ನಾಟಕ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಲೂಟಿ ಮಾಡಲಿಕ್ಕೆ ನೀರಾವರಿ ಯೋಜನೆ ಇದನ್ನು ತೊಗೊಂಡಾರ ಇಲಾಖೆ. ನಮ್ಮವ್ರು ಇದ್ದಾಗ ಎಷ್ಟೇ ಆಗಲಿ, ಬೊಮ್ಮಾಯಿ ಇದ್ದರು, ಕಾರಜೋಳ ಅವರಿದ್ದರು, MB ಪಾಟೀಲ್ ಇದ್ದರು, ನಮ್ಮ HK ಪಾಟೀಲ್ ಇದ್ದರು. ಅವಾಗ ಉತ್ತರ ಕರ್ನಾಟಕ ಈ ಕೃಷ್ಣಾಗೆ ಒಂದು ನ್ಯಾಯ ಸ್ವಲ್ಪ ಅವ್ರೇನು ಪೂರ್ತಿ ಮಾಡ್ಲಿಕ್ಕೆ ಅವ್ರಿಗೂ ಆಗಿಲ್ಲ. ಯಾಕಂದ್ರೆ ಬಜೆಟ್ನಲ್ಲಿ ರೊಕ್ಕನೇ ಇಲ್ಲ ಅಂದ್ರೆ ಅವ್ರ ಏನು ಮಾಡ್ಲಿಕ್ಕೆ ಆಗ್ತದೆ. ಆದರೆ ಈಗ ಆ ಕಡೆಯವರು ಆದ್ರಲ್ಲ, ಈಗ ಏನೂ ನಡೆದಿಲ್ಲ, ₹1 ಇಲ್ಲ ಅಭಿವೃದ್ಧಿ. ಸುಮ್ಮನೆ ಸುಳ್ಳು ಹೇಳ್ತಾರೆ, ಕೃಷ್ಣ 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 ಕಾವೇರಿ ಅಡ್ಕಣ್ಣು, ಅವೆಲ್ಲ ಬರೀ ಡೈಲಾಗೇ ಬಿಟ್ಟವು. ಮಾದಾಯ ಬಿಡ್ರಿ, ಆ ಮೇಕೆ